हेलो स्टूडेंट्स वेलकम बैक टू मै चैनल इवत्तु ए स्टैंडर्ड थर्ड लैंग्वेज पाठ 16 संतुलित आहार संतुलित आहार लेसन एक्सप्लेनेशन आगे नहीं लेसन एक्सप्लेनेशन केळिल्लंतंद्रे नानिद्द क्वेश्चन आंसर वीडियो डिस्क्रिप्शन बॉक्स अल्ली लिंक हाक्तीनि फस्टु लेसन अर्थ माड्कोंडु आनंतर क्वेश्चन आंसर्स ना कॉपी माड्कोळ्ळि ओके बन्नि क्वेश्चन आंसर शुरु माडोण फस्ट मेनु एक वाक्य में उत्तर लिखिए रोहन ने सवेरे क्या क्या खाया था रोहन ने सवेरे बिस्कुट और जलेबी खाया था सेकेंड क्वेश्चन बीमारियों से बचने के लिए क्या खाना चाहिए बीमारियों से बचने के लिए सब्जी और फलों में विटामिन के अंश होते हैं उनका सेवन करना चाहिए थर्ड वन आइसक्रीम अच्छी लगती है किसको आइसक्रीम अच्छी लगती है सुगंधी को आइसक्रीम अच्छी लगती है अधिक आइसक्रीम खाने से क्या होता है अधिक आइसक्रीम खाने से गला खराब होता है खांसी हो सकती है फिफ्थ वन दूध और दही का सेवन क्यों करना चाहिए दूध और दही का दही में कैल्शियम के अंश है इसलिए दूध और दही सेवन करना चाहिए नेक्स्ट में दो तीन वाक्यों में उत्तर लिखिए प्रोटीन के अंश किन चीज़ों से प्राप्त कर सकते हैं प्रोटीन के अंश गेहूं, चावल मक्का सोयाबीन चना मूंग, अरहर आदि अनाज धान्य चीज़ों से प्राप्त कर सकते हैं सेकेंड वन संतुलित आहार का मतलब क्या है शरीर को स्वस्थ और सुदृढ़ रखने के लिए सही मात्रा में प्रोटीन विटामिन खनिज कार्बोहाइड्रेट्स और फैक्टर्स युक्त आहार का सेवन करना ही संतुलित भोजन कहलाता है कोष्टक में दिए गए शब्दों में से चुनकर वाक्य पूरा कीजिए ಇದರಲ್ಲಿ ಬ್ರಾಕೆಟಲ್ಲಿ ನಿಮಗೆ ಪದಗಳಿರುತ್ತೆ ಆ ಪದಗಳನ್ನು ಆರಿಸಿ ನೀವು ವಾಕ್ಯವನ್ನು ಕಂಪ್ಲೀಟ್ ಮಾಡಬೇಕು ನೋಡಿ ಡ್ಯಾಶ್ ಕೋ ಫಲೋಂಕ ರಾಜ ಕಹ ಜಾತಾ ಹೇ ಅಂದರೆ ಇಲ್ಲಿ ಆನ್ಸರ್ ಬಂದು ಆಮ್ ನಾನು ನಿಮಗೆ ಮಾರ್ಕ್ ಮಾಡಿ ಕೊಡ್ತೀನಿ ನೋಡಿ ಆಮ್ ಆನ್ಸರ್ ಬಂದು ಆಮ್ ಆಯಿತಾ ಆಮ್ ಕೋ ಫಲೋಂಕ ರಾಜ कहा जाता है सेकेंड वन डैश शरीर के लिए अत्यावश्यक है पानी थर्ड वन वनस्पति तेल का सेवन करने से डैश सुधरती है आंसर निम्दिदो पाचन क्रिया आयता नेक्स्ट सूरज से विटामिन डी आंसर निम्गे आयता सूरज से विटामिन डी प्राप्त होता है नेक्स्ट वन फिफ्थ वन अंडा खाने से शरीर के लिए आवश्यक डैश मिलता है निम आंसर बंद प्रोटीन आयता अंडा खाने से शरीर के लिए आवश्यक प्रोटीन मिलता है लास्ट वन प्रतिदिन एक डैश निम्गे आंसर सेब आयता प्रतिदिन एक सेब खाना डॉक्टर से दूर रहना के बराबर है ऐता नेक्स्ट वन सही और गलत चिन्ह लगाइए रॉन्ग और राइट नहीं बरीबेकु नान आंसर कूड़ा कोट्टिद्दीनि इल्ली नोडि मिठाइयों से शरीर की शक्ति बढ़ती है रॉन्ग अल्वा हेच्चिन मिठाईगळन्न तिंद्रे शरीरद इरुवंत शक्ति कूड़ा कड़मे आगिबिडुत्ते नेक्स्ट वन दूध और दही में पोषक तत्व है करेक्ट अल्वा हालु मत्ते मोसरल्लि हेच्चिन पौष्टिकांशते इदे पानी को उबालकर पीने से बैक्टीरिया का प्रभाव नहीं रहता है नीरना कुदिसी आरिसी कुड़िद्रे बैक्टीरियागळ अदरल्ली प्रभाव तुम्बा कड़मे इरुत्ते इदु करेक्ट आंसर फोर्थ वन संतुलित आहार का अर्थ अधिकाधिक खाना है रॉन्ग अंतरे संतुलित आहारद अर्थ बंदु हेच्चु तिन्नोदु अल्ल अल्वा सो इदक्के रॉन्ग आंसर सिक्स्थ वन अनाज ध्यान से मांसपेशियां मजबूत नहीं होती आयता
ಅನಾಜ್ ಅನಾಜ್ ಧಾನಸೆ ಆಯಿತಾ. ಇದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ. ಅನಾಜ್ ಇದು ಜ ಮಾಡ್ಕೊಳ್ಳಿ, ಇದು ಧಾನ್ಯ ಆಯಿತಾ. ಅನಾಜ್ ಧಾನ್ಯಸೆ ಮಾಂಸ ಪೇಶಿಯ ಮಜಬೂತ್ ನಹಿಯು, ಅಂದರೆ ಬೇಳೆಕಾಳುಗಳನ್ನು ತಿಂದರೆ ನಮ್ಮ ಶರೀರಕ್ಕೆ ಮಾಂಸಖಂಡಗಳಿಗೆ ಶಕ್ತಿ ಬರೋದಿಲ್ಲ ಅಂತ. ಸೊ ಅದು ರಾಂಗ್. ನಮಗೆ ಅಕ್ಕಿ ಬೇಳೆಕಾಳುಗಳನ್ನ ತಿಂದರೆ ಅದರಲ್ಲಿ ಪ್ರೋಟೀನ್ ಅಂಶಗಳು ಜಾಸ್ತಿ ಇರೋದರಿಂದ ನಮಗೆ ಹೆಚ್ಚಿನ ಮಾಂಸಖಂಡಗಳಿಗೆ ಹೆಚ್ಚಿನ ಶಕ್ತಿ ಸಿಗುತ್ತೆ. ಸೊ ಇದು ರಾಂಗ್ ಆನ್ಸರು. ನೆಕ್ಸ್ಟ್ ಒನ್ನು, ದಸ್ ಅನಾಜೋಂಕೆ ನಾಮ್ ಲಿಖಿಯೇ, ಹತ್ತು ಆಹಾರ ಪದಾರ್ಥಗಳ ಹೆಸರು. ಗೇಹು, ಓಟ್ಸ್, ರೈಸ್, ಮಿಲೆಟ್, ಬಾಜ್ರ, ಬಾರ್ಲಿ, ಮಕ್ಕ, ಜ್ವರ್, ಸಾಬೂದಾನ, ದಾಲ್, ರಾಗಿ. ಸೊ ಇಷ್ಟು ಆಹಾರ ಪದಾರ್ಥಗಳು. ಇನ್ನೂ ಹೆಚ್ಚು ಇದೆ, ಇಲ್ಲಿ ಹತ್ತು ಹೇಳಿದರೆ ನಾವು ಹತ್ತನ್ನು ಪಟ್ಟಿ ಮಾಡಿದ್ದೀವಿ ಆಯಿತಾ. ನೆಕ್ಸ್ಟ್ ಒಂದು, ವರ್ಗೇತರ್ ಶಬ್ದೋಂಕ್ ಪರ್ ಗೋಲಾ ಬನಾಯಿಯೇ ಅಂತಂದರೆ, ವರ್ಗೇತರ್ ಅಂತಂದರೆ ಗುಂಪಿಗೆ ಸೇರದ ಪದಗಳು, ಗುಂಪಿಗೆ ಸೇರದ ಪದಗಳ ಮೇಲೆ ರೌಂಡ್ ಮಾಡಬೇಕು. ಇಲ್ಲಿ ಫಸ್ಟ್ ಒನ್ ಏನಿದೆ, ಚಾವಲ್, ಆಲು, ಗೇಹು, ಮಕ್ಕ, ಬಾಜ್ರ ಆಯಿತಾ. ಇದೆಲ್ಲ ಬಂದು ಆಹಾರ ಪದಾರ್ಥಗಳಾಯಿತು ನೋಡಿ. ಚಾವಲ್ನ ನಾವು ಬೇಯಿಸಿ ತಿನ್ನಬೇಕು, ಗೇಹೂನ ರೊಟ್ಟಿ ಮಾಡ್ತೀವಿ, ಮಕ್ಕದಲ್ಲೂ ರೊಟ್ಟಿ ಮಾಡ್ತೀವಿ, ಬಾಜ್ರದಲ್ಲೂ ರೊಟ್ಟಿ ಮಾಡ್ತೀವಿ. ಸೊ ಇದೆಲ್ಲ ಆಹಾರ ಪದಾರ್ಥಗಳಾಯಿತು. ಆದರೆ ಇಲ್ಲಿ ಇದು ಆಲು ಬಂದು ತರಕಾರಿ ಆಯಿತು. ಸೊ ತರಕಾರಿಯಲ್ಲಿ ಗುಂಪಿಗೆ ಸೇರದ ಪದ ಆಯಿತಾ. ಸೆಕೆಂಡ್ ಒನ್ನು, ಜೀರಾ, ದಾಲ್ಚೀನಿ, ಪಾಲಕ್, ಲಾಂಗ್, ಇಲಾಚಿ. ಸೊ ಜೀರಾ ಬಂದು ಮಸಾಲೆ ಪದಾರ್ಥ, ದಾಲ್ಚೀನಿನೂ ಮಸಾಲೆ ಪದಾರ್ಥ, ಪಾಲಕ್ ಬಂದು ಸೊಪ್ಪು, ಲಾಂಗ್ನು ಮಸಾಲೆ ಪದಾರ್ಥ, ಇಲಾಚಿನೂ ಕೂಡ ಮಸಾಲೆ ಪದಾರ್ಥ. ಸೊ ಇಲ್ಲಿ ಗುಂಪಿಗೆ ಸೇರಿದ ಪದ ಯಾವುದು, ಪಾಲಕ್. ಸೊ ಇದು ಸೊಪ್ಪು. ನೆಕ್ಸ್ಟ್ ಒನ್ನು, ಮೂಲಿ, ಟಮಾಟರ್, ಗೋಬಿ, ಗಾಜರ್, ಕುರ್ತಾ. ಮೂಲಿ ತರಕಾರಿ, ಟೊಮ್ಯಾಟರ್ ತರಕಾರಿ, ಗೋಬಿನೂ ತರಕಾರಿ, ಗಾಜರ್ ಕೂಡ ತರಕಾರಿ. ಮೂಲಂಗಿ, ಟೊಮ್ಯಾಟೊ, ಗೋಬಿ ಅಂದರೆ ಹೂಕೋಸು, ಗಾಜರ್ ಅಂದರೆ ಕ್ಯಾರೆಟ್. ಸೊ ಇಲ್ಲಿ ಕುರ್ತಾ ಅಂದರೆ ಶರ್ಟ್, ಶರ್ಟ್ ಇಲ್ಲಿ ಗುಂಪಿಗೆ ಸೇರೋದಿಲ್ಲ ಆಯಿತಾ. ಫೋರ್ತ್ ಒನ್ನು, ಲಹಸುನ್, ಅದ್ರಕ್, ಹೀಂಗ್, ತೇಲ್, ಸೆಂಟ್. ಸೌಂಟ್ ಅಂದರೆ ಲಹಸುನ್ ಅಂದರೆ ಶುಂಠಿ, ಅದ್ರಕ್ ಅಂದರೆ ಬೆಳ್ಳುಳ್ಳಿ, ಇದು ಶುಂಠಿ, ಇದು ಬೆಳ್ಳುಳ್ಳಿ, ಹೀಂಗ್, ತೇಲ್ ಅಂದರೆ ಎಣ್ಣೆ, ಇದು ಇದೆಲ್ಲ ಒಗ್ಗರಣೆಗೆ ಉಪಯೋಗಿಸುವಂತಹ ಪದಾರ್ಥ. ಯಾವ್ಯಾವುದು, ಲಹಸುನ್, ಅದ್ರಕ್, ಹೀಂಗ್, ಸೌಂಟ್. ಎಕ್ಸ್ಟ್ರಾ ಯಾವುದು ಇಲ್ಲಿ ಗುಂಪಿಗೆ ಸೇರದ ಪದ ಹೇಳಿ ನೋಡೋಣ. ಸೌಂಟ್ ಆಯಿತಾ. ನೆಕ್ಸ್ಟ್ ಒನ್ನು, ರೋಟಿ, ಚಾಯ್, ಪಾನಿ, ಛಾಂಚ್, ಶರ್ಬತ್. ಚಾಯ್ ಲಿಕ್ವಿಡ್ ಅಲ್ವಾ, ಚಾಯ್ ಲಿಕ್ವಿಡ್, ಪಾನಿ ನೀರೇನೇ ಅದು ಲಿಕ್ವಿಡ್, ಅದೂ ಛಾಂಚ್ ಅಂದರೆ ಮಜ್ಜಿಗೆ, ಅದು ಲಿಕ್ವಿಡ್ ಅಲ್ವಾ. ಶರ್ಬತ್ ಕೂಡ ನೀರಿಂದ ಮಾಡಿರ್ತಾರೆ. ಸೊ ರೋಟಿ ಇಲ್ಲಿ ಗಟ್ಟಿ ಪದಾರ್ಥ ಯಾವುದು, ರೋಟಿ. ಸೊ ರೋಟಿ ಇಲ್ಲಿ ಗುಂಪಿಗೆ ಸೇರೋದಿಲ್ಲ ಆಯಿತಾ. ಸೊ ನೆಕ್ಸ್ಟು, ಸೋಚಿಯವ್ರ ಲಿಖಿಯೆ, ಯೋಚನೆ ಮಾಡಿ ಬರಿಬೇಕು. ಏನು, ಅ ಅಕ್ಷರಸೆ ಶುರು ಹೋನೆ ವಾಲೆ ಪಾಂಚ್ ಫಲ್, ಆ ಅಕ್ಷರದಿಂದ ಶುರುವಾಗುವಂಥ ಐದು ಹಣ್ಣುಗಳು, ಅನಾರ್, ಅನಾನಸ್, ಅಮೃತ್, ಅಖ್ರೋಟ್, ಅಂಜೀರ್ ಆಯಿತಾ. ನೆಕ್ಸ್ಟ್ ಬನ್ನು, ದೂಧ್ ಸೇ ಬನ್ನೇ ವಾಲೆ ಪಾಂಚ್ ಖಾದ್ಯ ಪದಾರ್ಥ, ಅಂದರೆ ಹಾಲಿನಿಂದ ಮಾಡುವಂತಹ. ಅಮೃದ್ ಅಂದರೆ ಏನು ಗೊತ್ತಾ ನಿಮಗೆ, ಅಮೃದ್ ಅಂದರೆ ಸೀಬೆ ಹಣ್ಣು, ಅಂದರೆ ಗೋವಾ ಅಂತ ಆಯಿತಾ. ಅಖ್ರೋಟ್, ಅಖ್ರೋಟ್ ಅಂತಂದರೆ ವಾಲ್ನಟ್ ಆಯಿತಾ. ಅಂಜೀರ್, ಅಂಜೀರ್ ಅಂತಂದರೆ ಫಿಗ್, ಅಂಜೂರ ಅಂತ ಕರೀತಾರಲ್ಲ, ರೌಂಡ್ ರೌಂಡ್ ಇರುತ್ತೆ, ಮಧ್ಯ ಹೋಲ್ ಇರುತ್ತೆ ಅದು. ಅನಾರ್ ಅಂದರೆ ಎಲ್ರಿಗೂ ಗೊತ್ತೇ ಇದೆ, ಅನಾರ್ ಅಂದರೆ ಪೊಮೊಗ್ರಾನೇಟ್ ಆಯಿತಾ. ಅನಾನಸ್ ಎಲ್ರಿಗೂ ಗೊತ್ತೇ ಇದೆ. ಓಕೆ, ನೆಕ್ಸ್ಟು, ಹಾಲಿನಿಂದ ಮಾಡಿರುವಂತಹ ಐದು ಪದಾರ್ಥಗಳು ಯಾವ್ಯಾವುದು, ದಹಿ, ಹಾಲಿಂದ ಬರುತ್ತೆ ಮೊಸರು ಅಲ್ವಾ, ಮಕ್ಕನ್ ಅಂದರೆ ಬೆಣ್ಣೆ ಹಾಲಿಂದನೇ ತಯಾರಾಗುತ್ತೆ, ಛಾಂಚ್ ಹಾಲಿಂದ ಮೊಸರಾಗಿ ಮೊಸರಿಂದ ಮಜ್ಜಿಗೆ ಆಗುತ್ತೆ, ಘೀನು ಕೂಡ ಹಾಲಿಂದನೇ ರೆಡಿ ಮಾಡ್ತಾರೆ, ದೂಧ್ ಪೇಡ ಅದನ್ನು ಕೂಡ ಹಾಲಿಗೆ ಹಾಲಿಂದ ತಯಾರಿಸುವಂಥ ಪದಾರ್ಥ. ನೆಕ್ಸ್ಟು, ಜಮೀನ್ಗೆ ನೀಚೆ ಉಗ್ನೆ ವಾಲಿ ಪಾಂಚ್ ಸಬ್ಜಿಯ, ಅಂತಂದರೆ ಭೂಮಿಯ ಕೆಳಗಡೆ, ಮಣ್ಣಿನ ಕೆಳಗಡೆ, ಭೂಮಿಯ ಕೆಳಗಡೆ ಬೆಳೆಯುವಂತಹ ಐದು ತರಕಾರಿಗಳು ಯಾವ್ಯಾವುದು, ಆಲೂ, ಆಲೂಗೆಡ್ಡೆ, ಗಾಜರ್,
ಅಂದರೆ ಕ್ಯಾರೆಟ್, ಮೂಲಿ ಅಂದರೆ ಮೂಲಂಗಿ, ರ್ಯಾಡಿಶ್, ಪ್ಯಾಜ್ ಅಂದರೆ ಈರುಳ್ಳಿ, ಶಕ್ಕರ್ಕಂದ್, ಶಕ್ಕರ್ಕಂದ್ ಅಂತಂದರೆ ಗೆಣಸು, ಆಯಿತಾ, ಗೆಣಸು. ಇಷ್ಟು ಐದು ಪದಾರ್ಥಗಳು ಭೂಮಿಯ ಕೆಳಗೆ ಬೆಳೆಯುವಂತಹ ತರಕಾರಿಗಳು. ಮುಂದಿನದು ನೆಕ್ಸ್ಟ್ ಒಂದು, ಶರೀರಕ್ಕೆ ಕಾರ್ಯ ಸಂಚಲನ ಕೇಳಿಯೇ ಅವಶ್ಯಕ ಪಾಂಚ್ ಪೋಷಕ್ ತತ್ವ ಅಂತಂದರೆ ನಮ್ಮ ಶರೀರಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹ ಐದು ಪೌಷ್ಟಿಕ ಅಂಶಗಳು ಯಾವ್ಯಾವುದು? ಕ್ಯಾಲ್ಸಿಯಂ ಬೇಕು, ವಿಟಮಿನ್ ಬೇಕು, ಪ್ರೋಟೀನ್ ಬೇಕು, ಖನಿಜ ಬೇಕು ಅಂದರೆ ಐರನ್ ಕಂಟೆಂಟ್, ಮತ್ತು ಕಾರ್ಬೋಹೈಡ್ರೇಟ್ಸ್. ಸೊ ಇಷ್ಟು ಐದು ನಮಗೆ ದೇಹಕ್ಕೆ ಬೇಕು. ಮುಂದಿನದು, ಬಡೇ ಬಡೇ ಪೇಡ್ ಪರ್ ಉಗ್ನೆವಾಲೆ ಪಾಂಚ್ ಫಲ್ ಅಂತಂದರೆ ದೊಡ್ಡ ದೊಡ್ಡ ಮರಗಳಿಂದ ಬೆಳೆಯುವಂತಹ ಐದು ಹಣ್ಣುಗಳು. ಆಮ್, ಫನಸ್, ಫನಸ್ ಅಂತಂದರೆ ಹಲಸು, ಆಯಿತಾ, ಜ್ಯಾಕ್ ಫ್ರೂಟ್ ಅಂತ, ಅದು ದೊಡ್ಡ ಮರದಲ್ಲಿ ಬೆಳೆಯುತ್ತಲ್ವಾ. ನೆಕ್ಸ್ಟು ಗೊಲಾರ್, ಗೊಲಾರ್ ಅಂತಂದರೆ ಕಸ್ಟರ್ ಫಿಗ್ ಅಂತ ಕರೀತಾರೆ, ಆಯಿತಾ, ಅದನ್ನು ಹಿಂದಿನಲ್ಲಿ ಜಂತು ಫಲ, ಸಾಂಸ್ಕ್ರಿಟಲ್ಲಿ ಜಂತು ಫಲ್ ಅಂತಲೂ ಕರೀತಾರೆ, ಆಯಿತಾ. ನೆಕ್ಸ್ಟು ಬೇರ್, ಬೇರ್ ಅಂತಂದರೆ ಬೆರ್ರಿ, ಬೆರ್ರಿ ಚಿಕ್ಕ ಚಿಕ್ಕದು ಬರುತ್ತಲ್ಲ ಅದು, ಮತ್ತು ಬಾದಾಮ್ ಅಂತಂದರೆ ಬಾದಾಮಿ, ಆಯಿತಾ. ಸೊ ಇಷ್ಟು ದೊಡ್ಡ ದೊಡ್ಡ ಮರದಲ್ಲಿ ಬೆಳೆಯುವಂತಹ ಹಣ್ಣುಗಳು. ನೆಕ್ಸ್ಟ್ ಒಂದು, ವರ್ಗ ಪೆಹಲಿ ಕೆ ದಿಯೇ ಗಯೆ ಅಕ್ಷರೋಂಸೆ ಆಹಾರ ಸಂಬಂಧಿ 10-15 ಶಬ್ದೋಂಕಿ ಸೂಚಿ ಬನಾಯಿ ಅಂತಂದರೆ, ನಿಮಗಲ್ಲಿ ಬಾಕ್ಸ್ ಕೊಟ್ಟಿರ್ತಾರೆ ಟೆಕ್ಸ್ಟ್ ಬುಕ್ಕಲ್ಲಿ, ಆ ಬಾಕ್ಸಲ್ಲಿರುವಂತಹ ಎಲ್ಲ ಪದಗಳನ್ನು ಸೇರಿಸಿ 10-15 ಪದಗಳನ್ನು ನೀವು ಹುಡುಕಿ ಬರೀಬೇಕು, ಆಯಿತಾ. ನಾನು ನಿಮಗೆ ಆನ್ಸರ್ ನಾನು ಇಲ್ಲಿ ಕೊಟ್ಟಿದ್ದೀನಿ ನೋಡಿ, ಹುಡುಕಿ ನಾನು ಬರೆದಿದ್ದೀನಿ ನೋಡಿ. ಅನಾರ್, ಸೇಬ್, ಚಾಯ್, ಕೇಲಾ, ಟಮಾಟರ್, ಜರ್ದಾ, ಮೂಲಿ, ಲೌಂಗ್, ದಾಲ್ಚಿನ್ನಿ, ಲೌಂಗ್ ಇನ್ನೊಂದು ಸಲ ಆಗಿದೆ, ಕರೇಲ ಮತ್ತು ರಾಯಿ. ಸೊ ಇಷ್ಟು ಆ ಬಾಕ್ಸಲ್ಲಿ ಕೊಟ್ಟಿರುವಂತಹ ಪದಗಳಲ್ಲಿ ಆರಿಸಿ ಬರೆದಿರೋದು, ಆಯಿತಾ. ನೆಕ್ಸ್ಟ್ ಒಂದು, ಖಾನ್ ಪಾನ್ ಸೆ ಸಂಬಂಧಿತ ಮುಹಾವರೆ ಅಂತಂದರೆ ಚುಟಿಕೆಗಳು ಅಂತ, ಮುಹಾವರೆ ಅಂತಂದರೆ ಚುಟಿಕೆಗಳು ಅಂತ. ಫಸ್ಟ್ ಒಂದು, ಪಾಂಚೋ ಉಂಗ್ಲಿಯ ಘೀಮೆ ಫಲಪ್ರದ ಚೂಸನ, ಆಯಿತಾ. ರಾಯಿಕ ಪರ್ವತ್ ಬನಾನ ಅಂತಂದರೆ ಇದೇನು ಪಾಂಚ್ ಉಂಗ್ಲಿಯ ಘೀಮೆ ಅಂತಂದರೆ ಫಲಪ್ರದ ಚೂಸನ ಅಂತಂದರೆ ತಲೆ ತಿನ್ನೋದು, ತುಂಬ ಹೇಳಿದ್ದೇ ಹೇಳಿ ಹೇಳಿ ತಲೆ ತಿನ್ನುವಂತಹ ಪದಗಳಿಗೆ ಪಾಂಚ್ ಉಂಗ್ಲಿಯ ಘೀಮೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಒಂದು, ರಾಯಿಕ ಪರ್ವತ್ ಬನಾನ ಕೇಂದ್ರೀಕೃತ ಹಡಪನ್ ಅಂತಂದರೆ ರಾಯಿಕ ಪಹಾಡ್ ಅಂತಂದರೆ ಸಣ್ಣ ವಿಷಯನ ದೊಡ್ಡದು ಮಾಡುವಂಥದ್ದು, ಚಿಕ್ಕ ವಿಷಯನ ದೊಡ್ಡದು ಮಾಡುವಂಥದ್ದು, ಆಯಿತಾ. ನನಗೆ ಇಲ್ಲಿ ಹೋದರೆ ಹುಲಿ ಹೋಯಿತು ಅಂತೀಯಲ್ಲಪ್ಪ ಆ ಥರ, ಆಯಿತಾ. ಅಂದರೆ ಸಣ್ಣ ಪುಟ್ಟ ವಿಷಯನ ದೊಡ್ಡ ಜಗಳ ಮಾಡಿ ಮಾಡುವಂಥದ್ದು. ಘರ್ ಕಿ ಮುರ್ಗಿ ದಾಲ್ ಬರಾಬರ್ ನ್ಯಾಯಪಾನ ಯಶಸ್ವಿ ಹೋನ ಅಂತಂದರೆ ಘರ್ ಕಿ ಮುರ್ಗಿ ದಾಲ್ ಬರಾಬರ್ ಅಂತಂದರೆ ನಮಗೆ ನ್ಯಾಯ ಸಿಕ್ತು ಅಂತ, ಆಯಿತಾ. ಆಮ್ ಕ ಆಮ್ ಗುಟ್ಲಿ ಕ ದಾಮ್ ಅಂತಂದರೆ ಮಾಡಿದ್ದುಣ್ಣು ಮಾರಾಯ ಅಂತಾರಲ್ಲ ನೋಡಿ, ಕರ್ಮ ಭೋಗನ ಅಂತಂದರೆ ಮಾಡಿದ್ದುಣ್ಣು ಮಾರಾಯ ಅಂತ ಹೇಳ್ತೀವಲ್ಲ ಆ ರೀತಿ. ಗೇಹೂಕ್ಕೆ ಸಾತ್ ಗುನ್ಬಿ ಪಿಸ್ ಜಾತಾ ಹೇ ಸರ್ವನಾಶ ಅಂತಂದರೆ ಗೇಹೂಕ್ಕೆ ಸಾತ್ ಗುನ್ಬಿ ಪಿಸ್ ಜಾತಾ ಹೇ ಅಂತಂದರೆ ಎಲ್ಲ ಹಾಳಾಗೋಯಿತು, ಎಲ್ಲ ಸರ್ವನಾಶ ಆಗೋಯಿತು ಅಂತ ಅರ್ಥ. ನೆಕ್ಸ್ಟ್, ಅನ್ಯವಚನ ರೂಪಲಿಖಿಯೇ ವ್ಯವಸ್ಥಾ ವ್ಯವಸ್ಥಾಯೇ ಸೇವಾ ಸೇವಾಯೇ ಪಕ್ಷಿ ಪಕ್ಷಿಯ ಗಾಲಿ ಗಾಲಿಯ ಬಚ್ಚ ಬಚ್ಚೆ ಘರ್ ಘರ್. ಅನ್ಯಲಿಂಗ ರೂಪಲಿಖಿಯೇ ಪತಿ ಪತ್ನಿ ಪಿತಾ ಮಾತಾ ಮಾ ಬಾಪ್ ಮಹಿಳಾ ಪುರುಷ್ ಆದ್ಮಿ ಔರತ್. ನೆಕ್ಸ್ಟ್ ಒಂದು, ಲಾಸ್ಟ್ ಒಂದು, ಪ್ರಥಮ ಪ್ರೇರಣಾರ್ಥ ಕ್ರಿಯಾ ರೂಪಲಿಖಿಯೇ ಕರ್ಣ ಕರಾನ ಚಲನ ಚಲಾನ ಬನನ ಬನಾನ ಉಠನ ಉಠಾನ. ಸೊ ಇಷ್ಟು ಈ ಪಾಠದ ಕ್ವಶನ್ ಆ್ಯಂಡ್ ಆನ್ಸರ್ಸ್, ಸಂತುಲಿತ ಆಹಾರ. ಓಕೆ, ನಾನು ಟೆಕ್ಸ್ಟ್ ಬುಕ್ಕಲ್ಲಿರೋ ಎಲ್ಲ ಪಾಯಿಂಟ್ಸು ನಿಮಗೆ ನಾನು ಕಂಪ್ಲೀಟ್ ಮಾಡಿಕೊಟ್ಟಿದ್ದೀನಿ. ಓಕೆ, ನಿಮಗೇನಾದ್ರೂ ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ ಮಕ್ಕಳ. ಓಕೆ, ಎಲ್ಲ ಚೆನ್ನಾಗಿ ಓದಿ, ಟೇಕ್ ಕೇರ್, ಬಾಯ್.